नमस्ते वीक्षकरे, निम्मेल्लरिगू नम्म चानल्गे स्वागत। इवत्तिन वीडियोदल्लि नावु ओगटुगळन्नु माडोण। ಇದು ಸಂತೋಷದ ಸುದ್ದಿ ಏನು ಅಂದರೆ ನಮ್ಮ ಚಾನಲ್ಲು ಈಗ 4000 ಸಬ್ಸ್ಕ್ರೈಬರ್ಸನ್ನು ದಾಟಿದೆ. ನಿಮಗೆಲ್ಲರಿಗೂ ಯಾರ್ಯಾರು ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಥವಾ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು. ನನ್ನನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಈಗ ಮೊದಲನೆಯ ಒಗಟು ಯಾವುದು ಅಂತ ನೋಡೋಣ. ಹಿಡಿಯೊಳಗೆ 4 ಕೈದಿಗಳು, ಮೇಲೊಬ್ಬ ಕಾವಲುಗಾರ. ಯಾರು ಈ ಕೈದಿಗಳು ಮತ್ತು ಕಾವಲುಗಾರ ಯಾರು ಅಂತ ಹೇಳಿ ನೋಡೋಣ. ಇದಕ್ಕೆ ಉತ್ತರ ಮುಷ್ಟಿ ಅಲ್ವಾ. 4 ಕೈದಿಗಳು ಅಂತಂದರೆ 4 ಬೆರಳು ಒಳಗಡೆ ಇರುತ್ತೆ, ಮೇಲ್ಗಡೆ ನಮ್ಮ ಹೆಬ್ಬೆರಳು ಇರುತ್ತೆ. ಆದ್ದರಿಂದ ಇದಕ್ಕೆ ಉತ್ತರ ಬಂದು ಮುಷ್ಟಿ. ಈಗ ಮುಂದಿನ ಒಗಟು ಯಾವುದು ಅಂದರೆ ಇವನಿಗೆ ಹೊಟ್ಟೆಯ ಮೇಲೆ ನಾಮ. ಯಾರಿವನು ಹೊಟ್ಟೆಯ ಮೇಲೆ ನಾಮ ಇಟ್ಕೊಂಡಿರೋಂಥವನು ಯಾರು ಅಂತಂದರೆ ಇನ್ಯಾರೂ ಅಲ್ಲ, ಉದ್ದಿನ ಕಾಳು. ಮುಂದಿನ ಒಗಟು ಅಕ್ಕ ಅತ್ತರೆ ತಂಗಿನೂ ಅಳ್ತಾಳೆ. ಯಾರಿ ಅಕ್ಕ ತಂಗಿರು? ಇವರು ಕಣ್ಣುಗಳು. ಮುಂದಿನ ಒಗಟು ತಲೆ ಇಲ್ಲ, ನಡು ಇಲ್ಲ, ಕೈಗಳಿದ್ದರೂ ಬೆರಳುಗಳಿಲ್ಲ. ಯಾರಿದು? ಇದು ಇನ್ಯಾವುದು ಅಲ್ಲ, ಕೋಟು ಅಥವಾ ಅಂಗಿ. ಅಂಗಿ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ, ಶರ್ಟು. ಇತ್ತೀಚೆಗೆ ಅಂಗಿ ಅಂತ ಯಾರೂ ಕರೆಯೋದಿಲ್ಲ. ಈಗ ಫ್ರೆಂಡ್ಸ್ ಮುಂದಿನ ಒಗಟಿಗೆ ಹೋಗೋಣ. ಮರದಿಂದ ಬಿದ್ದವನ ಚರ್ಮವನ್ನು ಭರದಿಂದ ಸುಲಿದರು. ಯಾವನಿವನು ಮರದಿಂದ ಬಿದ್ದವನು, ಯಾರಿವನು ಅಂತ ಯೋಚನೆ ಮಾಡಿ ಹೇಳಿ ನೋಡೋಣ. ಇದಕ್ಕೆ ಉತ್ತರ ತೆಂಗಿನಕಾಯಿ ಅಥವಾ ಅಡಿಕೆ. ಮುಂದಿನ ಒಗಟು ಊರಿಂದ ಊರಿಗೆ ಹೋಗುತ್ತೆ, ಆದರೆ ನಿಂತಲ್ಲೇ ನಿಂತಿರುತ್ತೆ. ಏನಿದು ಯೋಚನೆ ಮಾಡಿ. ಇದಕ್ಕೆ ಉತ್ತರ ರಸ್ತೆ. ಮುಂದಿನ ಒಗಟಿಗೆ ಹೋಗೋಣ. ಭೂಮಿಯೊಳಗೆ ಹುಟ್ಟು, ವೀಳ್ಯದಲ್ಲಿ ಸಾವು. ಇದಕ್ಕೆ ಯಾವುದಿದು? ತುಂಬ ಸುಲಭವಾದ ಉತ್ತರ. ಇದಕ್ಕೆ ಉತ್ತರ ಸುಣ್ಣ. ಫ್ರೆಂಡ್ಸ್ ಈಗ ವಿಡಿಯೋ ಕೊನೆ ಹಂತಕ್ಕೆ ಬಂದಿರುವುದು. ಏನು ಹೇಳೋದು ಅಂತಂದರೆ, ನಿಮಗೆ ಈ ಚಾನಲ್ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಕಮೆಂಟಲ್ಲಿ ತಿಳಿಸಿ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಮತ್ತು ಈ ಒಗಟುಗಳಿಗೆ ಉತ್ತರವನ್ನು ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು. ಮತ್ತೆ ಭೇಟಿಯಾಗೋಣ.